ಭಾರತದಲ್ಲಿ ಹಲವು ಶನಿ ದೇವಸ್ಥಾನಗಳಿದೆ. ಅವುಗಳಲ್ಲಿ ತುಂಬಾ ಪ್ರಸಿದ್ಧವಾದ ಶನಿ ದೇವಸ್ಥಾನ ಅಂದ್ರೆ ಶನಿ ಶಿಂಗ್ನಾಪುರ. ಆ ದೇವಸ್ಥಾನದ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ತಿಳಿಯೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಮಹಾರಾಷ್ಟ್ರದ ಅಹಮದ್ ನಗರದಲ್ಲಿರುವ ಶಿಂಗ್ನಾಪುರ ಗ್ರಾಮದಲ್ಲಿ ಶನಿ ದೇವಸ್ಥಾನವಿದೆ. ಇಷ್ಟು ಪ್ರಸಿದ್ಧವಾದ ದೇವಸ್ಥಾನದ ವಿಚಿತ್ರ ಮತ್ತು ವಿಶೇಷ ಸಂಗತಿ ಏನಂದ್ರೆ ಈ ದೇವಸ್ಥಾನಕ್ಕೆ ಗೋಪುರವಿಲ್ಲ, ಪುರೋಹಿತರಿಲ್ಲ, ಆಡಂಬರದ ಪೂಜೆ ಇಲ್ಲಿ ನಡೆಯುವುದಿಲ್ಲ. ಬಯಲಲ್ಲಿ ಕಪ್ಪು ಕಲ್ಲಿನ ರೂಪದಲ್ಲಿ ಶನಿ ಇಲ್ಲಿ ನೆಲೆ ನಿಂತಿದ್ದು ಇಲ್ಲಿಗೆ ಬರುವ ಭಕ್ತರಲ್ಲಿ ಪುರುಷರು ಸ್ನಾನ ಮಾಡಿ ಶುದ್ಧವಾಗಿ ಮಡಿಯಿಂದ ಶನಿ ದೇವನಿಗೆ ಪೂಜೆ ಸಲ್ಲಿಸಬೇಕು. ಇನ್ನು ಈ ದೇವಸ್ಥಾನ ಸ್ಥಾಪನೆಯಾದದ್ದು ಹೇಗೆ ಅನ್ನೋ ಬಗ್ಗೆ ಕಥೆ ಇದೆ. ಸುಮಾರು ವರ್ಷಗಳ ಹಿಂದೆ ಕುರುಬನೊಬ್ಬ ಕಬ್ಬಿಣದ ಸಲಾಕೆಯಿಂದ ಈ ಕಪ್ಪು ಕಲ್ಲನ್ನ ಒಡೆಯಲು ಪ್ರಯತ್ನಿಸಿದ್ದ. ಆಗ ಕಲ್ಲಿನಿಂದ ರಕ್ತ ಸುರಿಯಿತು. ಇದನ್ನು ಕಂಡ ಗ್ರಾಮಸ್ಥರು ಈ ಜಾಗದಲ್ಲಿ ಯಾವುದೋ ಶಕ್ತಿ ಇದೆ ಎಂದು ಮಾತನಾಡಿಕೊಂಡರು. ಅದೇ ರಾತ್ರಿ ಕುರುಬ ಮಲಗಿದ್ದಾಗ ಕುರುಬನ ಕನಸಿನಲ್ಲಿ ಬಂದ ಶನಿದೇವ, ನೀನು ಒಡೆಯಲು ಬಂದ ಕಪ್ಪು ಕಲ್ಲಿನಲ್ಲಿ ನಾನಿದ್ದೇನೆ, ನಿನ್ನ ತಪ್ಪಿಗೆ ಪ್ರಾಯಶ್ಚಿತವಾಗಬೇಕಂದ್ರೆ ಪ್ರತಿದಿನ ಆ ಕಲ್ಲಿಗೆ ಪೂಜೆಯಾಗಬೇಕು, ಪ್ರತಿ ಶನಿವಾರ ತೈಲದ ಅಭಿಷೇಕವಾಗಬೇಕು, ಆಕಾಶವೇ ನನಗೆ ಗೋಪುರವಾಗಬೇಕು, ಸುತ್ತಲಿನ ಬಯಲೆ ನನ್ನ ದೇವಸ್ಥಾನ, ಈ ಗ್ರಾಮದ ಜನರು ಎಲ್ಲಿಯವರೆಗೆ ನನ್ನನ್ನು ಭಕ್ತಿಯಿಂದ ಪೂಜಿಸುತ್ತಾರೋ ಅಲ್ಲಿಯವರೆಗೆ ಈ ಗ್ರಾಮದಲ್ಲಿ ಕಳ್ಳತನ ಹಿಂಸಾಚಾರ ನಡೆಯುವುದಿಲ್ಲ, ಈ ಗ್ರಾಮದವರು ಯಾವುದೇ ಹೆದರಿಕೆ ಇಲ್ಲದೆ ನಿಶ್ಚಿಂತೆಯಿಂದ ಜೀವಿಸುತ್ತಾರೆ ಎಂದು ಹೇಳಿದನಂತೆ. ಮರುದಿನ ಆ ಕುರುಬ ಶನಿಯ ಮಾತಿನಂತೆ ಆ ಕಪ್ಪು ಕಲ್ಲಿಗೆ ತೈಲಾಭಿಷೇಕ ಮಾಡಿ ಪೂಜೆ ನೆರವೇರಿಸಿದನಂತೆ. ನಂತರ ಗೋಪುರವಿಲ್ಲದ ಬಾಗಿಲಿಲ್ಲದ ಚಿಕ್ಕ ಗುಡಿ ನಿರ್ಮಿಸಲಾಯಿತು. ಇದಾದ ಬಳಿಕ ಇಲ್ಲಿಯವರೆಗೂ ಆ ಊರಿನಲ್ಲಿ ಕಳ್ಳಕಾಕರ ಭಯವಿಲ್ಲ, ಹಿಂಸಾಚಾರ ನಡೆಯುತ್ತಿಲ್ಲ. ಆದ್ದರಿಂದಲೇ ಆ ಊರಿನಲ್ಲಿ ಯಾವ ಮನೆಗೂ ಅಂಗಡಿಗಳಿಗೂ ಬಾಗಿಲಿಲ್ಲ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಈ ಬಗ್ಗೆ ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಒನ್ಸ್ ಅಗೇನ್, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.